ಒಂದು ಕಾಡಲ್ಲಿ ಅವರು ಬರ್ತಾ ಇರ್ಬೇಕಾದ್ರೆ ಒಂದು ನಾಯಿ ನೋಡಿ ಸಿಂಹ ಅಂತ ಹೆದರ್ಕೊಳ್ತಾರೆ. ಫುಲ್ ನರ್ವಸ್ ಆಗೋದು. ಚೈನ್ ಕಟ್ಟಾಗ್ಬಿಟ್ರೆ ತಲೆನೋವು. ಸುಮ್ಮನೆ ನೀನು ನಮಸ್ತೆ, ನಾನು ಸತೀಶ್ ಅಂತ, ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಇದು ಕೊಕೇಶನ್ ಶೆಪರ್ಡ್ ಅಂತ. ಇವಾಗ ನೀವು ಸೋಷಿಯಲ್ ಮೀಡಿಯಾಲೆಲ್ಲ ನೋಡ್ತಾ ಇದ್ದೀರಾ, ತುಂಬ ವೈರಲ್ ನ್ಯೂಸ್ ಆಗಿದೆ. 20 crore ಡಾಗ್ ಅಂತಲೇ ಫೇಮಸ್ ಆಗಿದೆ. ಇದು 20 crore ಕೊಟ್ಟು ನಾನು ತೊಗೊಂಡಿಲ್ಲ. ಇದು ಒಂದು 20 crore ನನಗೆ ಆಫರ್ ಬಂದಿರೋದು. ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಇದನ್ನು 20 crore ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಅಂದರೆ ಇದು ನನ್ನ ಮನೇಲೇ ಬ್ರೀಡ್ ಆಗಿರೋದು. ಇದ್ರ ಅಪ್ಪ ಅಮ್ಮ ಎರಡೂ ನನ್ನ ಹತ್ರನೇ ಇದೆ. ನನ್ನ ಮನೇಲೇ ಬ್ರೀಡ್ ಆಗಿರೋದು. ಅಂದರೆ ಇದು ಸೂಪರ್ ನ್ಯಾಚುರಲ್ ಅಂತಾರಲ್ಲ, ಈಗ ಒಂದು ಮನುಷ್ಯ 8 ಅಡಿ 10 ಅಡಿ ಹೈಟ್ ಬೆಳೆದು ಬಿಡ್ತಾರೆ. ಹುಟ್ತಾನೆ ಅವ್ರಿಗೆ ಗೊತ್ತಾಗುತ್ತೆ, ಹುಟ್ತಾನೆ ತುಂಬ ಲೆಂತಾಗಿ ಹುಟ್ಟಿರ್ತಾರೆ. ಆ ಥರ ಇದು ನಮ್ಮನೇಲೆ 3 ನಾಯಿ ಮರಿ ಆಗ್ತು. ಅಂದರೆ 1 ಗಂಡು 2 ಹೆಣ್ಣು. ಇದ್ರ ಜೊತೆ ಆ 2 ಹೆಣ್ಣಿಗಿಂತ ಇದು 5 times ದೊಡ್ಡದಿತ್ತು. ಅಂದರೆ ಮರಿಲೇನೆ ತುಂಬ ದೊಡ್ಡದಿತ್ತು. ನನಗೊಂದು ಹೆಸರು ತಂದುಕೊಡುತ್ತೆ ಅನ್ನೋದು ಚಿಕ್ಕ ಮರಿಯಿಂದನೇ ಗೊತ್ತಿತ್ತು. ಅದರಿಂದ ಆಚೆ ಇದನ್ನು ತರದೆ 1.5 ವರ್ಷ ಮನೆಯೊಳಗೆ ಸಾಕಿ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಲಾಂಚ್ ಮಾಡಬೇಕು. ನಾನು ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪರಿಚಯ ಮಾಡಿಕೊಡ್ಬೇಕು ಅಂತ ಒಂದು ರಷ್ಯನ್ಸ್ ಮಾಡೆಲ್ಸು ಏಲಿಯನ್ಸ್ ವೇಷ ಹಾಕ್ಕೊಂಡು ಬೇರೆ ಗ್ರಹದಿಂದ ಇದನ್ನು ನಾಯಿನ ತೊಗೊಂಡು ಬಂದು ಇಂಡಿಯನ್ ಭೂಮಿಗೆ ಪಾದಾರ್ಪಣೆ ಮಾಡೋ ಥರ, ಇಂಟ್ರೊಡಕ್ಷನ್ ಮಾಡೋ ಥರ. ಅಂದರೆ ಈ ವರ್ಲ್ಡ್ಸ್ ಬಿಗ್ಗೆಸ್ಟ್ ಡಾಗ್ ಅಂತ, ಆಮೇಲೆ ವರ್ಲ್ಡ್ಸ್ ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್ ಅಂತ. ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಹೆಲಿಕಾಪ್ಟ್ರೆಲ್ಲ ರೆಂಟಿಗೆ ತೊಗೊಂಡು ಒಂದು 10 ರಷ್ಯನ್ಸ್ ಮಾಡೆಲ್ಸು, ಆಮೇಲೆ ಒಂದು ಪೂರ್ಣಿಮಾ ಪ್ಯಾಲೇಸ್ ಅಂತ ಒಂದು ದೊಡ್ಡ ಚೌಟ್ರಿ, ಅಂದರೆ 2 ಚೌಟ್ರಿ ಸೇರಿಸಿ, ಅಂದರೆ ಒಂದು ಚೌಟ್ರಿಲಿ ಜನ ಸಾಲಲ್ಲ ಅಂದ್ಬಿಟ್ಟು 2 ಚೌಟ್ರಿ ಸೇರಿಸಿ ಅದೊಂದು 21 lakhsಗೆ ರೆಂಟಿಗೆ ಮಾತಾಡಿದ್ದೆ. ಆಮೇಲೆ ದೊಡ್ಡ ಮಟ್ಟದಲ್ಲಿ ಸೂಪರ್ ಬೈಕರ್ಸು, ಒಂದು 100-150 ಸೂಪರ್ ಬೈಕರ್ಸು, ಅವರೆಲ್ಲ ಹೆಲಿಪ್ಯಾಡ್ ಸುತ್ತಲೂ ಅದನ್ನು ಬೊಮ್ ಅಂತ ಸೌಂಡ್ ಮಾಡಿಕೊಂಡು, ಇದು ನಾಯಿ ಹೆಲಿಕಾಪ್ಟ್ರಿಂದ ಇಳಿಯೋ ಟೈಮಲ್ಲಿ ಏಲಿಯನ್ಸ್ ಕರ್ಕೊಂಡ್ಬಂದು ಅದನ್ನು ಕೆಳಗೆ ಲ್ಯಾಂಡ್ ಮಾಡ್ತಾರೆ. ಅದಾಗ್ತಿದ್ದಂಗೆ ರೋಡ್ ಶೋ ಇರುತ್ತೆ. ಬೆನ್ಸ್ಗಾರ್ ಒಂದು 6 ರೆಂಟಿಗೆ ತೊಗೊಳ್ತಾ ಇದ್ದೀವಿ. ಆಮೇಲೆ ಸೂಪರ್ ಬೈಕರ್ಸು ಅದ್ರ ಹಿಂದ್ಗಡೆ ಒಂದು 5 ಕಿಲೋಮೀಟ್ರ್ ಪ್ರೊಸೆಷನಲ್ಲಿ, ಅಂದರೆ ಎಲ್ಲರಿಗೂ ಈ ಬ್ರೀಡ್ನ ತೋರಿಸೋದಕ್ಕೆ ಏಲಿಯನ್ಸ್ ಎಲ್ಲ ಕಾರೊಳಗೆ ಟಾಪ್ ಓಪನ್ ಕಾರಲ್ಲಿ ಕೂತ್ಕೊಂಡು ಆ ಥರ ಒಂದು ದೊಡ್ಡ ಮಟ್ಟದಲ್ಲಿ ಲಾಂಚ್ನ ಇಟ್ಕೊಂಡಿದ್ದೆ. ಅದ್ರದ್ದು ಟೀಸರ್ ಬಂದು ಒಂದು ಯೂಟ್ಯೂಬಲ್ಲಿ ನಾನು ಬಿಟ್ಟಾಗ ಒಂದು ದೊಡ್ಡ ಬಿಲ್ಡರ್, ಅಂದರೆ ಬೆಂಗಳೂರಲ್ಲೇ ಇರ್ತಾರೆ ಅವರು, ಅಂದರೆ ಹೈದರಾಬಾದ್ ಮೂಲದವ್ರು, ಅವರು ಬೆಂಗಳೂರಲ್ಲೇ ಸೆಟ್ಲಾಗಿರೋದು. ಅವ್ರು ಬಂದು ಆ ಯೂಟ್ಯೂಬ್ದು ಟೀಸರ್ನ ನೋಡಿಬಿಟ್ಟು, ಸರ್ ಅದೇನು ನಾಯಿನ ಸಿಂಹನ ಅದು ಅಂತ ಫಸ್ಟ್ ಕಾಲ್ ಮಾಡ್ತಾರೆ. ಒಂದ್ಸಲಿ ಲೈವಾಗಿ ನೋಡೋಕ್ಕೆ ಬರ್ಬೋದಾ ಅಂತ ಬಂದು ನೋಡ್ತಾರೆ. ನೋಡಾಗ್ತಿದ್ದಂಗೆ, ಸರ್ ಇಡೀ ಈವೆಂಟು ನಾಯಿನ ದಯವಿಟ್ಟು ನನಗೆ ಮಾರ್ಬಿಡಿ ಅಂದ್ಬಿಟ್ಟು 20 crore ಆಫರ್ ಮಾಡ್ತಾರೆ. ನಾನು ಇಲ್ಲ ಸರ್, ಇದು ಪ್ರೀತಿಯಿಂದ ಸಾಕಿದ್ದೀನಿ, ಇದು ನನಗೆ ಹೆಸರು ತಂದುಕೊಡೋ ನಾಯಿ, ಇದನ್ನು ಎಷ್ಟು ಕೋಟಿ ಕೊಟ್ಟರು ನಾನು ಕೊಡೋದಿಲ್ಲ ಅಂದ್ಬಿಟ್ಟು ಅವ್ರದ್ದು ಪ್ರಪೋಸಲ್ ರಿಜೆಕ್ಟ್ ಮಾಡ್ತೀನಿ. ಅವರು ಇವತ್ತಿಗೂ ಫೋನ್ ಮಾಡಿ ಮೊನ್ನೆ ಮೀಡಿಯಾಲೆಲ್ಲ ಬರ್ತಾ ಇದ್ದಾಗ ಪ್ಲೀಸ್ ಕೊಟ್ಬಿಡು ಅಂತ ಮೊನ್ನೆನೂ ಫೋರ್ಸ್ ಮಾಡಿದ್ರು. ಅಂದರೆ ಇದು ನಾಯಿ ನಾನು ಮಾರೋದಕ್ಕೆ ಇಟ್ಟಿಲ್ಲ, ಇದು ನಾನು ಲೈಫ್ ಟೈಮ್ ಇದು ಏಜ್ ಆಗಿ ತೀರ್ಕೊಳ್ಳೋವರೆಗೂ ನಮ್ಮನೇಲೇ ಇರುತ್ತೆ, ನಾನು ಯಾರಿಗೂ ಇದನ್ನು ಮಾರ್ತಾ ಇಲ್ಲ. ಆಮೇಲೆ ಇದ್ರ ಫುಡ್ ಹ್ಯಾಬಿಟ್ಸ್ ಏನಂದರೆ, ಇದು ಡೈಲಿ ರಾ ಮೀಟ್ ಚಿಕನ್ ತಿನ್ನುತ್ತೆ, ರೆಡಿ ಫುಡ್ ತಿನ್ನುತ್ತೆ, 6 eggs ತಿನ್ನುತ್ತೆ. ಆಮೇಲೆ ಇದು ಗ್ರೂಮಿಂಗ್ ಬಂದ್ಬಿಟ್ಟು ಮಂತ್ಲಿ ಒನ್ಸು ಹೊರಗಡೆನೇ ಮಾಡಿಸ್ಬೇಕು. ಯಾಕಂದರೆ ನಾವು ಮನೇಲಿ ನಾವು ಏನೇ ಮಾಡಿದ್ರೂ ಗಂಟಾಗ್ಬಿಡುತ್ತದು. ನಮ್ಮ ಕೈಲಿ ಇದು ಡಬಲ್ ಕೋಟ್ ಇರೋದ್ರಿಂದ ಮೇಂಟೈನ್ ಮಾಡೋಕ್ಕಾಗಲ್ಲ. ಎವ್ರಿ ಟೈಮ್ ಪಾರ್ಲರ್ಗೆ ಹೋದಾಗ 7,000 rupees ಒಂದ್ಸಲಿಗೆ ಚಾರ್ಜ್ ಮಾಡ್ತಾರೆ. ಅದು ಬಿಟ್ಟು ಪರ್ ಮಂತ್ ಇದಕ್ಕೆ ಫುಡ್ಡು ಅದು ಇದು ಎಲ್ಲ ಸೇರಿಸಿ ಒಂದು 25,000 ಖರ್ಚು ಬರ್ತಾಯಿದೆ. ಆಮೇಲೆ ಇದು ಬ್ರೀಡ್ ಆಗಿರೋದು ನನ್ನ ಮನೇಲೇ, ಅಂದರೆ ಅಪ್ಪ ಅಮ್ಮ ಎರಡೂ ನನ್ನ ಮನೇಲೇ ಇದೆ. ಇದಕ್ಕೆ ಇವಾಗ 1.5 year ಓಲ್ಡು, ಕೊಕೇಶನ್ ಶೆಪರ್ಡ್ ಅಂತ. ಇದಕ್ಕೆ ಹೆಸರು ಬಂದು ಕ್ಯಾಡಬಾಮ್ಸ್ ಹೈಡರ್ ಅಂತ ಹೆಸರಿಟ್ಟಿದ್ದೀನಿ. ನಾನು ಬಂದು ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರು. ಬೇರೆ ನಿಮ್ಗೆ ಗೊತ್ತಿರೋಂಗೆ 1 crore ಡಾಗು, 8 crore ಡಾಗು, 10 crore ಡಾಗ್ ಎಲ್ಲ ತಂದು ಆವಾಗಲೇ ತುಂಬ ವರ್ಷಗಳಾಗೋಯಿತು. ಈಗ ಹೊಸದಾಗಿ ಈ ಡಾಗ್ನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಇಷ್ಟು ಬೇಗ ನಾನು ಇದನ್ನು ಬಿಡ್ತಾ ಇರಲಿಲ್ಲ, ಈವೆಂಟ್ವರೆಗೂ ಯಾರಿಗೂ ತೋರಿಸ್ಬಾರ್ದು ಅಂತ ಇದ್ದೆ. ಅಂದರೆ ಮೊನ್ನೆ ನ್ಯೂ ಇಯರ್ಗೆ ಇದನ್ನು ಶೋ ಸ್ಟಾಪರ್ ಆಗಿ ಪಾಂಡಿಚೇರಿಯಲ್ಲಿ ನನ್ನ ಚೀಫ್ ಗೆಸ್ಟ್ ಆಗಿ ಇದನ್ನು ಶೋ ಸ್ಟಾಪರ್ ಆಗಿ ಒಂದು ದೊಡ್ಡ ಈವೆಂಟ್ಗೆ ಕರೆದಿದ್ರು. ಅಲ್ಲಿ ನಾನು ಕಂಡೀಷನ್ ಹಾಕಿ ಕರ್ಕೊಂಡು ಹೋಗಿದ್ದೆ, ಯಾರು ಫೋಟೋಸ್ ಬಿಟ್ಕೋಬಾರ್ದು, ಇದು ಮಾಡಬಾರ್ದು ಅಂತ. ಅಂದ್ರೂ ಯಾರೋ ಗೊತ್ತಿಲ್ದಂಗೆ ಅದನ್ನು ಹೊಡೆದು ಅದು
ಒಂದು ದೊಡ್ಡ ನ್ಯೂಸ್ ಪೇಪರ್ ಅವ್ರಿಗೆ ಟ್ಯಾಗ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇನ್ನೇನು ಒಬ್ರು ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ನೋಡಿದ್ರೆ ಇವತ್ತು ಒಂದು 100+ ಚಾನಲ್ಸು ಈ ಗೂಗಲ್ ಮಾಡಿದ್ರೆ 100+ ಚಾನಲ್ಸಲ್ಲಿ ಬರ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ, ಒಂದು ನಾಯಿ ಇಷ್ಟು ಮಟ್ಟಕ್ಕೆ ಹೆಸರು ಮಾಡುತ್ತೆ ಅಂತ. ಇವಾಗ ಒಂದು ರವಿಚಂದ್ರನ್ ಮೂವಿಗೆ ಗೌರಿ ಶಂಕರ ಅನ್ನೋ ಮೂವಿಗೆ ಸೆಲೆಕ್ಟ್ ಆಗಿದೆ, ಅದು ಸಿಂಹ ಕ್ಯಾರೆಕ್ಟ್ರಿಗೆ ಇದು ಸೆಲೆಕ್ಟ್ ಆಗಿದೆ. ಒಂದು ಕಾಡಲ್ಲಿ ಅವರು ಬರ್ತಾ ಇರ್ಬೇಕಾದ್ರೆ ಒಂದು ನಾಯಿ ನೋಡಿ ಸಿಂಹ ಅಂತ ಎದುರ್ಕೊಳ್ತಾರೆ, ಅದಕ್ಕಿದು 7 ಮಾಡಿಸ್ದಂಗಿದೆ ಅಂದ್ಬಿಟ್ಟು ಅದೇ ಟೈಮ್ಗೆ ನಂದು ಟಿ ವಿಲೆಲ್ಲ ಬಂದಿದ್ದಕ್ಕೆ ಅವ್ರು ಇಮಿಡಿಯೇಟ್ ಚೆನ್ನೈಯಿಂದ ಕಾಲ್ ಮಾಡಿ ಇಮಿಡಿಯೇಟ್ ಬುಕ್ ಮಾಡಿಕೊಂಡ್ರು. ಇದೇ ಮಂತ್ 31 ದಾಂಡೇಲಿಲಿ ಶೂಟಿಂಗ್ ಇದೆ ಇದಕ್ಕೆ. ಆಮೇಲೆ ಇದಕ್ಕೆ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಅವರು ಬಿಗ್ಗೆಸ್ಟ್ ಡಾಗ್ ಇನ್ ವರ್ಲ್ಡ್ ಅಂತ ಕೊಡ್ತಾ ಇದ್ದಾರೆ. ಹಂಗೆ ಇನ್ನು ಗಿನ್ನಿಸ್ ವರ್ಲ್ಡ್ ರೆಕಾರ್ಡು, ಲಿಮ್ಕಾ ಬುಕ್ ಆಫ್ ರೆಕಾರ್ಡು ಅದೆಲ್ಲ ಅವಾರ್ಡಸ್ಸು ನೆಕ್ಸ್ಟ್ ಲೆವೆಲಲ್ಲಿ ಬರ್ತಾ ಇದೆ ಇದಕ್ಕೆ. ಆಮೇಲೆ ಒಂದೇ ಶೋ ಅಲ್ಲಿ, ಅಂದರೆ ಈಗ ಒಂದು ಡಾಗು ಚಾಂಪಿಯನ್ ಆಗಬೇಕಂದ್ರೆ ಒಂದು 10 to 15 ಊರಿಗೆ ಹೋಗಬೇಕು, ಅಲ್ಲಿ ಹೋಗಬೇಕು, ಗೆಲ್ಲಬೇಕು, ಸೋಲ್ಬೇಕು ಎಲ್ಲ ಮಾಡಿ ಒಂದು 4 CC ತೊಗೊಳ್ಳೋ ಅಷ್ಟೊತ್ತಿಗೆ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರಬೇಕು. ಇದು ಇರೋ ಕ್ವಾಲಿಟಿಗೆ ಬೆಸ್ಟ್ ಆಫ್ ಬ್ರೀಡ್ ಅಂತ ಎಲ್ಲ ಬೆಸ್ಟ್ ಆಫ್ ಬ್ರೀಡ್ ಇದಕ್ಕೆ ಬಂದಿದೆ. 2 ಶೋಲ್ಲಿ 32 ಪ್ರೈಸ್ ವಿನ್ ಮಾಡಿದೆ, ಒಂದೇ ಶೋ ಅಲ್ಲಿ ಚಾಂಪಿಯನ್ ಮಾಡಿದೆ. ಅಂದರೆ ಅದು ರೆಕಾರ್ಡ್ ಬ್ರೇಕು. ಅಂದರೆ ಆ ಥರ ಒಂದೇ ಶೋಲ್ಲಿ ಚಾಂಪಿಯನ್ ಮಾಡೋಕ್ಕೆ ಯಾರ ಕೈಯಿಂದನೂ ಆಗೋದಿಲ್ಲ. ಅದು ಕ್ವಾಲಿಟಿ ಹಂಗಿರೋದಕ್ಕೆ ಕರೆದು ಕೊಟ್ಟಿದ್ದಾರೆ ಅದಕ್ಕೆ ಪ್ರೈಸ್ನ. ಇವಾಗ ನೋಡಿ ಆ್ಯಂಟಿಕ್ ಪೀಸ್, ಅದು ಒಬ್ಬ ರಾಜ ಯೂಸ್ ಮಾಡ್ತಾ ಇರ್ತಾನೆ, ಇಲ್ಲ ತುಂಬ ಫೇಮಸ್ ಆದ ವ್ಯಕ್ತಿ ಯೂಸ್ ಮಾಡ್ತಾ ಇರ್ತಾರೆ. ಅದು ಆಚೆ ತೊಗೊಂಡು ಬಂದು ಅವನ ಹೆಸರು ಹೇಳ್ದೆ ಅದನ್ನು ಮಾರಕ್ಕೆ ಹೋದರೆ ಅದು 25,000ಕ್ಕೂ ಹೋಗಲ್ಲ. ಅದೇ ಅವನ ಯೂಸ್ ಮಾಡಿರೋದು ಅದು ಇದು ಅಂತ ಅಂದಾಗ ಹರಾಜಿಗೆ ಇಡ್ತಾರೆ. ಆವಾಗ ಅವ್ರಿಗೆ ಇಷ್ಟ ಇದ್ದರೆ ಅದ್ರ ಕೆಪಾಸಿಟಿ, ಅವ್ನು 1 ಕೋಟಿಗಾರ ತೊಗೋಬೋದು, 10 ಕೋಟಿಗಾರ ಹರಾಜಲ್ಲಿ ಕೂಗಿ ತೊಗೋಬೋದು, ಅವನಿಗೆ ಕ್ರೇಜು, ಅವನು ಯೂಸ್ ಮಾಡಿರೋ ವಸ್ತುನ ತೊಗೋಬೇಕು ಅಂತ. ಆ ಥರ ನಾಯಿಗೆ ಬಂದು MRP ಇಲ್ಲ, ಅದ್ರ ಕ್ವಾಲಿಟಿ ಮೇಲೆ ಕಾಸು ಕೊಟ್ಟಂಗೆ ಕಜ್ಜಾಯ. ಅಂದರೆ ನಿಮಗೆ ಇದೇ ಬ್ರೀಡು 50,000, 35,000, 1 ಲಕ್ಷಕ್ಕೂ ಸಿಗುತ್ತೆ. ಇದರಲ್ಲಿ 40% ಸೈಜ್ ಇರುತ್ತೆ. ಅಂದರೆ ಇದ್ರದ್ದು ಮೂಗು ಸೈಜ್ ಏನಿದೆ ಆ ಸೈಜಲ್ಲಿ ತಲೆ ಇರುತ್ತೆ. ಅಂದರೆ ಇದಕ್ಕೆ ಮೂಗೇನೆ ಆ ನಾಯಿ ಬ್ರೀಡಷ್ಟು ತಲೆ ಅಷ್ಟು ದೊಡ್ಡದಿದೆ. ಆಮೇಲೆ ಒಂದೊಂದು ಲೆಗ್ಗು ಬಂದು 2 ಲೀಟ್ರ್ ಪೆಪ್ಸಿ ಬಾಟ್ಲಷ್ಟು ದಪ್ಪ ಇದೆ. ಆ ನಾಯಿಗಳಿಗೆ ಇದರಲ್ಲಿ ಕಾಲು ಭಾಗನೂ ಇರಲ್ಲ. ಅಂದರೆ ಆ ನಾಯಿದು 4 ಕಾಲು ಹಾಕಿದ್ರು ಇದ್ರದ್ದು 1 ಕಾಲು ಆಗೋದಿಲ್ಲ. ಅದನ್ನು ಕ್ವಾಲಿಟಿ ಅಂತೀವಿ. ಆಮೇಲೆ ಅದ್ರದ್ದು ಕ್ರೇಜ್, ಅಂದರೆ ಆ ನಾಯಿನ ಬೇಕೇ ಬೇಕು, ನನಗೆ ಈ ನಾಯಿ ಪಡ್ಕೋಬೇಕು ನನಗೆ ಅನ್ನೋರು ಅವ್ರು ಇಷ್ಟ ಬಂದಷ್ಟು ಕೋಟ್ ಮಾಡ್ತಾರೆ. ಅಂದರೆ ನಾಯಿಗೆ ಬಂದು ಫಿಕ್ಸ್ ರೇಟು MRP ಥರ ಇಲ್ಲ. ಇವಾಗ ಇದನ್ನು ಬ್ರೀಡು 50,000ಕ್ಕೆ ಮಾರಬೇಕು, 25,000ಕ್ಕೆ ಮಾರಬೇಕು, ಅದೆಲ್ಲ ಸುಳ್ಳು. ಅವ್ರವ್ರ ಕೆಪಾಸಿಟಿ, ಕೊಡೋನ್ ಕೆಪಾಸಿಟಿ, ತೊಗೊಳ್ಳೋನ್ ಕೆಪಾಸಿಟಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅವರು ಎಷ್ಟಾರ ಕೋಟ್ ಮಾಡ್ಬೋದು, ನಮ್ಗೆ ಇಷ್ಟ ಆದರೆ ಕೊಡ್ಬೋದು, ಕಷ್ಟ ಆದರೆ ಬಿಡ್ಬೋದು. ಆಮೇಲೆ ಇದು ಇವತ್ತವರೆಗೂ ಎಲ್ಲೂ ಇದಕ್ಕೆ ನಿಗದಿತ ಪ್ರೈಸ್ ಇಲ್ಲ. ಆಮೇಲೆ ಇದು ವರ್ಲ್ಡ್ಸ್ ಬಿಗ್ಗೆಸ್ಟ್, ಅಂದರೆ ಇಷ್ಟು ದೊಡ್ಡ ನಾಯಿ ಯಾವ ಬ್ರೀಡಲ್ಲಾಗಲಿ, ಗ್ರೇಡೇನು, ಸೈಂಟ್ ಬರ್ನಾರ್ಡೋ, ನ್ಯೂ ಫೌಂಡ್ಲ್ಯಾಂಡು, ಯಾವ ಬ್ರೀಡಲ್ಲೂ ಇಷ್ಟು ದೊಡ್ಡ ಕಾಲು, ಇಷ್ಟು ದೊಡ್ಡ ತಲೆ, ಇಷ್ಟು ದೊಡ್ಡ ಮೂಗು, ಇಷ್ಟು ಹೈಟು, ಲೆಂತು, ಕೋಟಿಂಗು ಏನೂ ಬರೋದಿಲ್ಲ. ಈಗ ನಾನು ಕ್ಲೈಮ್ ಮಾಡ್ತಾ ಇರೋದು ಬಿಗ್ಗೆಸ್ಟ್ ಡಾಗ್ ಇನ್ ವರ್ಲ್ಡು, ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್ ಅಂತ. ಮೋಸ್ಟ್ ಎಕ್ಸ್ಪೆನ್ಸಿವ್ ಡಾಗ್ದು ಮಾತಾಡಬೇಕಂದ್ರೆ 18 crores ಇವತ್ತವರೆಗೂ ವರ್ಲ್ಡ್ಸ್ ಹೈಯೆಸ್ಟ್ ಇತ್ತು. ಇವಾಗ ಇದು 20 crore, ಅದಕ್ಕಿಂತ 2 crore ಜಾಸ್ತಿ ಇದೆ. ಅಂದರೆ ಒಂದು ರಷ್ಯನ್ ಡಾಗ್ನ ಚೈನಾ ಅವಳು ರೋಲ್ಸ್ ರಾಯ್ಸ್ ಕಾರಲ್ಲಿ ಮೆರವಣಿಗೆ ಮಾಡ್ಕೊಂಡು ತೊಗೊಂಡೋಗಿದ್ಲು, ಅದು ವರ್ಲ್ಡ್ ನ್ಯೂಸ್ ಆಗಿತ್ತು. ಅದು ಬಿಟ್ಟರೆ ಇವಾಗ ಅದನ್ನು ರೆಕಾರ್ಡ್ ಮುರಿದಿರೋದು ಇವಾಗ ಬೆಂಗಳೂರಿನ ಕರ್ನಾಟಕದ ನಾಯಿ ಅಂತಲೇ ಹೇಳ್ಬೋದು, ಕ್ಯಾಡಬಾಮ್ಸ್ ಹೈದರ್ ಅಂತ. ಇದು ನನ್ನ ಮನೇಲೇ ಇದೆ, ನಾನೇ ಓನರ್ ಇದಕ್ಕೆ, ನಾನು ಯಾರಿಗೂ ಇದನ್ನು ಸೇಲ್ ಮಾಡಿಲ್ಲ. ನನಗೆ ಚಿಕ್ಕ ಮಗುವಿಂದ, ಅಂದರೆ ನನಗೆ ಬುದ್ಧಿ ಬಂದಾಗಿಂದ ನಮ್ಮ ಮನೇಲಿ ಸ್ಟ್ರೀಟ್ ಡಾಗ್ಗಳು ಒಂದು 20-25 ನಾಯಿ ಸಾಕ್ತಾಯಿದೆ. ಚಿಕ್ಕವನಿಂದನೂ ಒಂದೊಂದು ನಾಯಿ ಏನಾರು ರೋಡ್ ಆಕ್ಸಿಡೆಂಟಲ್ಲಿ ಏನಾರು ತೀರೋದ್ರೆ ಆ ಏಜಲ್ಲೇ ಒಂದು ನಾಯಿ ಸತ್ತರೆ 1 ತಿಂಗಳು ಅಳ್ತಾ ಇದ್ದೆ. ಅಂದರೆ ಅಷ್ಟು ಅಟ್ಯಾಚ್ಮೆಂಟು, ಅಷ್ಟೊಂದು ಫೀಲು. ನಮ್ಮ ತಂದೆ ಡಾಕ್ಟ್ರ್ ಆಗಿರೋದ್ರಿಂದ ಬೀದಿ ನಾಯಿ ಮನೆ ತುಂಬ, ಅಂದರೆ ಈಗ ಯಾವ್ದಾರ ಒಂದು ನಾಯಿ ಬೀದಿಲಿ ಕ್ಯಾರಿಂಗ್ ಆಗಿದ್ರೆ ಅದಕ್ಕೆ ಊಟ ಹಾಕ್ಬಿಟ್ಟು ಮನೆಯೊಳಗೆ ಕರ್ಕೊಂಡು ಅದಕ್ಕೆ ಮರಿ ಹಾಕ್ಸಿ ಆ ಮರಿಗಳನ್ನೂ ನಾನು ಸಾಕ್ಕೊಂಡು ಅಷ್ಟು ಹುಚ್ಚಿತ್ತು ಚಿಕ್ಕೋನಿಂದನೂ. ಅದೇನಾಗೋಯ್ತು, ಒಂದು ಬ್ಲ್ಯಾಕ್ ಅನ್ನೋ ಡಾಗು, ನಾವು ಅವಾಗ ಹೊಸಕೋಟೆಯಲ್ಲಿದ್ವಿ. ಆ ಟೈಮಲ್ಲಿ ತುಂಬ ವರ್ಷ ಇದ್ಬಿಟ್ಟು ನನ್ನ ಕಣ್ಮುಂದೆ ಆಕ್ಸಿಡೆಂಟ್ ಆಗಿ ಸತ್ತೋಯ್ತು. ಅದು ಸತ್ತಾಗ ನನಗೆ ಆ ಆಘಾತ ಇದು ಮಾಡೋಕ್ಕಾಗಲಿಲ್ಲ, ತುಂಬ ಅಳ್ತಾ ಇದ್ದೆ. ನಮ್ಮ ತಂದೆ ಏನು ಮಾಡಿದ್ರು, ಬಿಟ್ಟರೆ ಇವನು ತಿರ್ಗಾ ಬೀದಿನ ಎಲ್ಲ ಒಳಗೆ ಸೇರಿಸ್ಕೊಂಡು ಇದು ಮಾಡ್ತಾನೆ ಇವನು, ಹಂಗೆ ಹಿಂಗೆ ಅಂದ್ಬಿಟ್ಟು ಅವರು ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ ಹೊಸಕೋಟೆ ಹತ್ರ, ಅಲ್ಲಿ ಒಂದು
ಪೊಮರಿಯನ್ನು ಡ್ಯಾಶ್ ಒಂದು ಮಿಕ್ಸ್ ಆಗಿರೋದು ಬ್ರೀಡು ಮರಿ ಆಗ್ತಾಯಿತ್ತು. ಅದನ್ನು ಸ್ಮಾಲ್ ಬ್ರೀಡ್ ಒಂದು ಕೊಡಿ ಅಂತ ಕೇಳೋಕ್ಕೆ ನನ್ನ ಕರ್ಕೊಂಡೋಗಿ ಅವ್ರ ಫಾರ್ಮಿಗೆ ಕರ್ಕೊಂಡೋಗಿದ್ರು. ಆ ಟೈಮ್ ಫಸ್ಟಲ್ಲಿ ಅವ್ರು ಜಾತಿ ನಾಯಿ ಕೊಡ್ತೀನಿ ಅಂತ ತಕ್ಷಣ ಅಳು ನಿಲ್ಲಿಸ್ಬಿಟ್ಟು ಖುಷಿಯಾಗೋದೆ. ಅಯ್ಯೋ ಸದ್ಯ ಜಾತಿ ನಾಯಿ ಸಾಕ್ಬೋದಲ್ಲ ನಾನು, ಜಾತಿ ನಾಯಿ ನಮ್ಮ ಮನೆಗೆ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಖುಷಿಯಾದೆ. ಆಮೇಲೆ ಖುಷಿಯಾಗಿ ಹಿಂಗೆ ತಿರ್ಕೊಂಡು ಅವ್ರ ಫಾರ್ಮಿಂದ ಹಿಂಗೆ ಬರೋಕ್ಕೆ ಹೋದರೆ ಒಂದು ಹಸು ಕರು ಥರ ಒಂದು ನಾಯಿ ಹೋಯಿತು. ಅಂದರೆ ನನಗೆ ಆಗ ಜಾತಿ ಹೆಸರು ಗೊತ್ತಿಲ್ಲ, ಆ ಬ್ರೀಡ್ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆಮೇಲೆ ನಾನು ತಿರುಗಿ ನೋಡಿದ್ರೆ ಅದು ಗ್ರೇಟ್ ಡೆನ್, ಅಂದರೆ ಇವಾಗ ಗೊತ್ತು ಅದು ಗ್ರೇಟ್ ಡೆನ್ ಅಂತ, ಅವಾಗ ಗೊತ್ತಿರಲಿಲ್ಲ. ಪಾಪ ಆ ಥರ ಬ್ರೀಡ್ ಬೇಕು, ಇದು ಬೇಡ ಚಿಕ್ಕ ಬ್ರೀಡು ಅಂತ ಅವಾಗ ಫಸ್ಟು ನೋಡಿದ್ದು. ಸಾಕಿದ್ರೆ ಇಂಥ ನಾಯಿ ಸಾಕಬೇಕು ಅನ್ನೋದು ಹುಚ್ಚು ಅವಾಗ ಸ್ಟಾರ್ಟ್ ಆಗಿದ್ದು. ಅವಾಗ 6th ಸ್ಟ್ಯಾಂಡರ್ಡ್ ಇದ್ದೆ ನಾನು, 6ನೇ ಕ್ಲಾಸ್ ಹುಡುಗ. ಆವಾಗ ಅವ್ರ ಮುಂದೆನೇ ಕೇಳಿದೆ. ಅವರು ಇಲ್ಲ ಅದು ಡೋಬರ್ಮೆನ್ನು ಗ್ರೇಡೇನು ಮಿಕ್ಸ್ ಆಗಿದೆ, ಅದ್ರದ್ದು ಮರಿ ಹಾಕುತ್ತೆ, ಬೇಕಾದ್ರೆ ಕೊಡ್ತೀನಿ ಅಂದ್ಬಿಟ್ರು. ನಮ್ಮ ತಂದೆ ಬೇಡ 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 ನಮ್ಗೆ ಇದೇ ಸಾಕು, ಅದೆಲ್ಲ ಒಂದು ಬಕೆಟ್ ಗಟ್ಟಲೆ ಊಟ ಮಾಡುತ್ತೆ, ಅದೆಲ್ಲ ನಾವು ಸಾಕೋಕ್ಕಾಗಲ್ಲ, ಅದು ಬೇಡ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿದ್ರು. ನಾನು ಬಿಡು ಹೇಳಿದಾರಲ್ಲ ನನ್ನ ಮುಂದೆನೇ ಅದು ಬೇಡ ಇದು ಬೇಕು ಅಂತ ನಾನೇ ಬಂದ್ಬಿಟ್ಟು ಮೆತ್ತಗೆ ಎತ್ಕೊಬಂದ್ಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ಹೊರ್ಟು ಬಂದೆ. ಬಂದಮೇಲೆ 1 ತಿಂಗಳಾಯಿತು, 2 ತಿಂಗಳಾಯಿತು, 3 ತಿಂಗಳಾಯಿತು. ನಮ್ಮ ತಂದೆ ತರೋದ್ಯಾಕೆ ಬಿಡೋದ್ಯಾಕೆ ಅಳೋದ್ಯಾಕೆ, ಅದ್ರ ನಾಯಿನೇ ಬೇಡ, ನಾಯಿನೇ ತರೋದು ಬೇಡ ಅಂದ್ಬಿಟ್ಟು ಬೈದ್ಬಿಟ್ರು. ಆಮೇಲೆ ಅಪ್ಪ ಆಫೀಸ್ಗೆ ಹೋಗೋದೇ ಕಾಯ್ತಾ ಇದ್ದೆ. ಅಪ್ಪ ಆಫೀಸ್ಗೆ ಹೋಗ್ತಿದ್ದಂಗೆ ಅವಾಗ ಸೈಕಲಲ್ಲಿ ಅಕ್ಕಪಕ್ಕ ಅಂದರೆ 5 ಕಿಲೋಮೀಟ್ರ್ ದೂರ ನಾನು ಹೋಗ್ಬೇಕಂದ್ರೆ ನನಗೆ ಕಷ್ಟ, ಅಂದರೆ ಅಷ್ಟು ದೂರ ಹೋಗೋಕ್ಕೆ ಭಯ, ಚಿಕ್ಕ ಹುಡುಗ. ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಬಂದರೂ ಎಲ್ಲರಿಗೂ ಒಂದೊಂದು ಮರಿ ಕೊಡಿಸ್ತೀನಿ ಅಂದ್ಬಿಟ್ಟು ಸೈಕಲಲ್ಲಿ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ಗೇಟ್ ಹತ್ರ ಒಳಗೆ ಹೋಗೋಕೆ ಭಯ, ಅಷ್ಟು ದೊಡ್ಡ ಕೋಳಿ ಫಾರ್ಮು. ಏನು ಹೇಳೋದು, ಅಪ್ಪನಿಗೆ ಕೇಳದೆ ಬಂದಿದ್ದೀವಿ, ಬೈತಾರೆ, ಮನೆಗೆ ಹೋದ್ಮೇಲೆ ಉಗಿಸ್ಕೊತೀವಿ ಅಂತ. ಆಮೇಲೆ ಸೆಕ್ಯೂರಿಟಿಗೆಲ್ಲ ನಮ್ಮ ಅಪ್ಪ ಹೇಳಿ ಕಳಿಸಿದ್ರು, ಒಂದು ನಾಯಿ ಮರಿ ಕೊಡ್ತೀನಿ ನಿಂದಿದ್ರು, ಓನರ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಕರೀರಿ ಅಂತ ಅಂದ್ವಿ. ಆಮೇಲೆ ಏನು ಮಾಡಿದ್ರು, ಅವರು ಓನರ್ ಕಾಲ್ ಮಾಡಿದ್ರು, ಓನರ್ ಬಂದರು. ಓನರ್ ಬಂದಮೇಲೆ ಸರ್ ನಿಮ್ಮ ಅಪ್ಪ ಬೇಡ ಅಂದರು, ಎಲ್ಲ ಕೊಟ್ಬಿಟ್ವಿ, ಒಂದೇ ಒಂದಿದೆ, ಅದು ಹೆಣ್ಣಿದೆ, ನಿಮ್ಮ ಅಪ್ಪ ಹೆಣ್ಣು ಒಪ್ಪಲ್ಲ ಅಂದರು. ಇಲ್ಲ ಪರವಾಗಿಲ್ಲ, ನಮ್ಮ ಅಪ್ಪನೇ ಹೇಳಿದ್ದಾರೆ, ಎಣ್ಣೆ ಕೊಡಿ ಅಂದ್ಬಿಟ್ಟು ಆ ಎಣ್ಣೆ ಎತ್ಕೊಬಂದೆ. ಆ ಹೆಣ್ಣು ತಂದಿದ್ದಕ್ಕೆ ನಾನು ಇವತ್ತು ಡಾಗ್ ಬ್ರೀಡರ್ ಆಗಿರೋದು. ಅದ್ರದ್ದು 2 ಸಲ 3 ಸಲ ಕ್ರಾಸ್ ಮಾಡಿ ಮರಿ ಹಾಕಿದ್ದೆಲ್ಲ ಫ್ರೀಯಾಗಿ ಕೊಡ್ತಾಯಿದ್ದೆ. ಅಂದರೆ ನಾಯಿಗೂ ಬೆಲೆ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಕರ್ದು ಫ್ರೀಯಾಗಿ ಕೊಡ್ತಾಯಿದ್ದೆ. ಆವಾಗ ಒಬ್ಬರು ರಾಮಕೃಷ್ಣ ಅನ್ನೋರು 1200 ರೂಪಾಯಿನ ಕೈಗೆ ಕೊಡೋಕ್ಕೆ ಬಂದರು. ನಾನು ಇದ್ಯಾಕೆ ದುಡ್ಡು ಕೊಡೋಕ್ಕೆ ಬರ್ತಾಯಿದ್ದೀರಾ ಸರ್, ತೊಗೊಂಡೋಗಿ ಫ್ರೀಯಾಗಿ ಅಂತ ಅಂದೆ. ಇಲ್ಲ ಇಟ್ಕೊಳ್ಳಪ್ಪ ಅಂದರು. ನಾನು ನಮ್ಮ ಅಪ್ಪನ ಮುಖ ನೋಡಿದೆ. ಇಲ್ಲ ಸರ್ ಬೇಡ ಯಾಕೆ ದುಡ್ಡು ಕೊಡ್ತೀರಾ, ಎತ್ಕೊಂಡೋಗಿ ಅಂತ. ಅಂದರೆ ನನಗೆ ನಾಯಿ ಮಾರ್ತಾರೆ, ನಾಯಿಗೆ ಬೆಲೆ ಇದೆ ಅನ್ನೋದು ಏನೂ ಗೊತ್ತಿರಲಿಲ್ಲ. ಆಮೇಲೆ ಏನಾಯಿತು, ಫೋರ್ಸ್ ಮಾಡಿಬಿಟ್ಟು ಅವರು 1200 ಕೊಟ್ಬಿಟ್ಟು ಹೋದರು. ಅದೇ ನಂದು ಫಸ್ಟು ಇನ್ಕಮ್ಮು. ಅದು ಫುಲ್ ಬ್ಯಾಚಲ್ಲಿ ಎಲ್ಲ ಫ್ರೀ ಕೊಟ್ಟೆ, ಒಂದೇ ಒಂದರಿಂದ 1200 ಬಂತು. ಅದು ಫಸ್ಟ್ ಇನ್ಕಮ್ ನಂದು. ಅದಾಗ್ತಿದ್ದಂಗೆ ನೆಕ್ಸ್ಟ್ ಬ್ಯಾಚ್ ಮರಿ ಆಗ್ತು, ಆವಾಗಲೂ ಎಲ್ಲ ಫ್ರೀ ಕೊಡ್ತಾಯಿದ್ದೆ. ಇನ್ನೊಬ್ಬರು 675 ರೂಪೀಸ್ ಕೊಟ್ಟರು, ಅದೂ ಸೆಕೆಂಡ್ ಇನ್ಕಮ್ಮು. ಆಮೇಲೆ ಏನಾಗೋಯ್ತು, ಅಲ್ಲಿವರೆಗೂ 2 ಲೀಟರ್ ಮಾಡಿದ್ರು ನನಗೆ ನಾಯಿನ ಮಾರೋದು, ಅದು ಸೇಲ್ಗೆ ಹೋಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಬರ್ತಾ ಅಯ್ಯೋ ನಾನು ಯಾಕೆ ಲೋ ಬ್ರೀಡ್ ಮಾಡಿಸ್ಬೇಕು, ಇದಕ್ಕೆ ಹೈಬ್ರಿಡ್ ಮಾಡಿಸ್ಬಾರ್ದು ಅಂದ್ಬಿಟ್ಟು CR ಸಿಂಹ ಮನೆಯಲ್ಲಿ ತುಂಬ ಹೈಬ್ರಿಡ್ ಗ್ರೇಡೇನ್ ಇತ್ತು, ಅದನ್ನು ಕ್ರಾಸ್ ಮಾಡಿಸಿದೆ. ಅದ್ರದ್ದು ಲೀಟ್ರ್ ಆಯಿತು. ಲೀಟ್ರ್ ಆದಾಗ ಒಬ್ಬ ಡೀಲರ್ ಬಂದ್ಬಿಟ್ಟು ಹೋಲ್ಸೇಲಾಗಿ ಮಾತಾಡಿ ಬಾಂಬೆಲಿ ಮಾರ್ಬಿಟ್ಟು ದುಡ್ಡು ಕೊಡ್ತೀನಿ ಅಂತ ತೊಗೊಂಡೋಗ್ಬಿಟ್ಟು ನನಗೆ ಮೋಸ ಮಾಡಿಬಿಟ್ರು. ಅಂದರೆ ಎಲ್ಲ ಸತ್ತೋಯ್ತು ಅಂತ ಸುಳ್ಳು ಹೇಳಿ ಮೋಸ ಮಾಡಿದ್ರು. ಆಗಿನ ಕಾಲದಲ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ ಕರೆಸಿ ಆಮೇಲೆ ದುಡ್ಡು ಕಿತ್ಕೊಂಡೆ ಅವ್ರ ಹತ್ರ. ಅದಾದಮೇಲೆ ನೆಕ್ಸ್ಟ್ ಬ್ಯಾಚಿಂದ ನಾನೇ ಮಾರಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ 2,500 ಒಂದೊಂದು ಮರಿ ಮಾರಕ್ಕೆ ಸ್ಟಾರ್ಟ್ ಮಾಡಿದೆ. ಬರ್ತಾ 1 ವರ್ಷ 2 ವರ್ಷ 3 ವರ್ಷದೊಳಗಡೆ 17,000 18,000ಕ್ಕೆ ಮಾರೋಕ್ಕೆ ಅವಾಗಲೇ ಸ್ಟಾರ್ಟ್ ಆದೆ. 10th ಸ್ಟ್ಯಾಂಡರ್ಡ್ ಮುಗಿಯೋ ಅಷ್ಟೊತ್ತಿಗೆ ಪರ್ ಡೇ 10,000 ಸಂಪಾದನೆ ಮಾಡ್ತಾಯಿದ್ದೆ ಒಂದು ದಿವಸಕ್ಕೆ. ಅಂದರೆ ಆವಾಗ ಆಲ್ ಓವರ್ ಬ್ಯಾಂಗ್ಳೂರಲ್ಲಿ 5 ಜನ ಬ್ರೀಡರ್ ಇದ್ದಿದ್ದು, ಇವತ್ತು 5 ಲಕ್ಷ ಜನ ಬ್ರೀಡರ್ ಇದ್ದಾರೆ. ಆದರೆ ಆವಾಗ ಕಾಂಪಿಟೇಷನ್ ತುಂಬ ಕಡಿಮೆ ಇತ್ತು. ಡೈಲಿ 10,000 ದುಡಿತಾ ಇದ್ದೆ ಡೈಲಿ. ಆದರೆ ಅಷ್ಟು ಇನ್ಕಮ್ ಬರ್ತಾಯಿತ್ತು ನಾಯಿಂದ. ಇವಾಗ ಅಷ್ಟೊಂದಿಲ್ಲ, ಯಾಕಂದ್ರೆ ತುಂಬ ಕಾಂಪಿಟೇಷನ್ ಆಗೋಗಿದೆ. ಇವಾಗ ದುಡ್ಡು ನೋಡೋದೇ ರೇರ್, ಆ ಥರ ಆಗೋಗಿದೆ.